ರೈತರು ಪ್ರತಿಯೊಂದರಲ್ಲೂ ದೈವತ್ವವನ್ನ ಕಾಣುವಂತಹ ಪ್ರಕೃತಿ ಪ್ರಿಯರು ಅವರ ಪ್ರತಿಯೊಂದು ಹಬ್ಬ ಆಚರಣೆಗಳು ವೈಶಿಷ್ಟ್ಯತೆಯಿಂದ ಕೂಡಿರುತ್ತೆ ಗ್ರಾಮೀಣ ಭಾಗದಲ್ಲಿ ಹೊಲ ಗದ್ದೆಗಳೇ ರೈತಾಪಿಗಳ ಜೀವಾಳ ಅಂತೆಯೇ ಭೂಮಿ ಹುಣ್ಣಿಮೆ ಹಬ್ಬ ರೈತರ ಪ್ರೀತಿಯ ಹಬ್ಬ ಸೀಗೆ ಹುಣ್ಣಿಮೆಯ ಶನಿವಾರ ನಾಡಿನೆಲ್ಲೆಡೆ ಭೂಮಿ ಹುಣ್ಣಿಮೆ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು ಸೂರ್ಯೋದಯಕ್ಕೆ ಮುನ್ನವೇ ಹೊಲ ಗದ್ದೆಗಳಿಗೆ ತೆರಳಿದ ರೈತರು ಚರಗ ಚೆಲ್ಲಿದ್ರು ನಂತರ ಮನೆ ಮಂದಿಯೊಂದಿಗೆ ಬತ್ತದ ಗದ್ದೆ ತೋಟಗಳಿಗೆ ತೆರಳಿ ಫಸಲು ತುಂಬಿರುವ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿದರು ಬಳಿಕ ಕುಟುಂಬದವರು ನೆಂಟರಿಷ್ಟರು ಬಂಧು ಮಿತ್ರರೊಂದಿಗೆ ಕೂತು ಭೋಜನ ಸವಿದರು ಅಚ್ಚಂಬ್ಲಿ ಅಳಿಯಂಬ್ಲಿ ಬೇಲಿ ಮೇಲಿ ದಾರ ಹೀರೆಕಾಯಿ ಮುಚ್ಚಕೋ ತಿನ್ನೆ ಭೂಮಿ ತಾಯಿ ಅಂತ ಕೂಗು ಹಾಕಿದರು ಭೂಮಿ ಹುಣ್ಣಿಮೆ ಹಬ್ಬ ವಸುಂಧರೆಯ ಸೀಮಂತ ಸಂಭ್ರಮ ಎಂದೇ ಪ್ರಸಿದ್ಧವಾಗಿದೆ ಇದಕ್ಕೆ ದಸರಾದಿಂದಲೇ ತಯಾರಿಯನ್ನ ಆರಂಭಿಸಲಾಗುತ್ತೆ ಮಲೆನಾಡಿನ ಮಹಿಳೆಯರು ಅಕ್ಕಿ ಕೆಮ್ಮಣ್ಣು ಬಳಸಿ ತಯಾರಿಸುವ ಭೂಮಣ್ಣಿ ಬುಟ್ಟಿಗಳು ಈ ಹಬ್ಬದಲ್ಲಿ ಅತ್ಯಂತ ಪ್ರಮುಖವಾಗಿವೆ ಈ ಬಿದಿರಿನ ಬುಟ್ಟಿಯನ್ನ ಹಸೆ ಚಿತ್ತಾರದಿಂದ ಅಲಂಕರಿಸಿ ಭೂಮಿ ಹುಣ್ಣಿಮೆ ದಿನ ಮಾತ್ರ ಪೂಜೆಗೆ ಬಳಸುತ್ತಾರೆ ಹಬ್ಬದ ಹಿಂದಿನ ದಿನ ಬಗೆಬಗೆಯ ಭಕ್ಷ್ಯಗಳನ್ನು ತಯಾರಿಸಿ ಈ ಭೂಮಣ್ಣಿ ಬುಟ್ಟಿಯಲ್ಲಿ ತುಂಬುತ್ತಾರೆ ವಿವಿಧ ರೀತಿಯ ಕಡುಬು ಬುತ್ತಿ ಹಾಲು ಪಾಯಸ ಹೋಳಿಗೆ ಕಜ್ಜಾಯ ಅಂಟೆಕಾಯಿ ಪಲ್ಯ ಹತ್ತಕ್ಕೂ ಅಧಿಕ ಬಗೆಯ ಪಲ್ಯವನ್ನು ಮಾಡುತ್ತಾರೆ ಅಲ್ಲದೆ ತಮ್ಮ ಸುತ್ತಮುತ್ತ ಸಿಗುವ ಎಲ್ಲಾ ತರಕಾರಿ ಸೊಪ್ಪು ಬಳಸಿ ತಯಾರಿಸುವ ಚರಗವನ್ನ ಭೂಮಿ ತಾಯಿಗೆ ಸಮರ್ಪಿಸುತ್ತಾರೆ ಹಿಂದಿನ ದಿನ ಸಂಜೆ ತಾವು ಪೂಜೆ ಸಲ್ಲಿಸುವ ಗದ್ದೆ ಅಥವಾ ತೋಟದ ಜಾಗವನ್ನ ತೊಳೆದು ಬಳಿದು ಸ್ವಚ್ಛಗೊಳಿಸಿ ತಳಿರು ತೋರಣಗಳಿಂದ ಅಲಂಕರಿಸುವ ರೈತರು ಮುಂಜಾನೆ ಕಂಬಳಿ ಹೊದ್ದು ಚುಮುಚುಮು ಚಳಿಯಲೆ ಓಹೋ ಅಂತ ಕೂಗು ಹಾಕ್ತಾ ಭೂಮಣ್ಣಿ ಬುಟ್ಟಿಯಲ್ಲಿ ತುಂಬಿದ ಪೂಜಾ ಸಾಮಗ್ರಿ ಭಕ್ಷ ಭೋಜನಗಳನ್ನು ತಲೆಯ ಮೇಲೆ ಹೊತ್ತು ದೊಂದಿಯ ಬೆಳಕಿನಲ್ಲಿ ಸಾಕುತ್ತಾರೆ ಬಳಿಕ ಬತ್ತದ ಪೈರಿಗೆ ಮಾಂಗಲ್ಯ ಸರ ಹಾಕಿ ಪೂಜೆಯನ್ನು ಸಲ್ಲಿಸುತ್ತಾರೆ ನೈವೇದ್ಯವನ್ನು ಸಮರ್ಪಿಸುತ್ತಾರೆ ಜೊತೆಗೆ ಕಾಗೆ ಏಡಿಗಳಿಗೂ ಪ್ರತ್ಯೇಕ ಎಡಿಯನ್ನು ಇಡ್ತಾರೆ ಪೂಜೆಯ ನಂತರ ಎಲ್ಲರೂ ಒಟ್ಟಿಗೆ ಕೂತು ರಾತ್ರಿ ಇಡಿ ಮಾಡಿದ ಊಟವನ್ನು ಸವಿದು ಮನೆಗೆ ಮರಳುತ್ತಾರೆ